ಜಗಳೂರು ತಾಲೂಕಿನ ವಿವಿಧೆಡೆ ಶನಿವಾರ ರಾತ್ರಿ ಉತ್ತಮ ಮಳೆಯಾಗಿದೆ. ಕೆಲವೆಡೆ ಮಳೆಯಿಂದ ಕೆರೆ ಕಟ್ಟೆಗಳು ತುಂಬಿವೆ. ಜಗಳೂರು ಗಡಿ ಭಾಗದಲ್ಲಿ ತುಪ್ಪದಹಳ್ಳಿ ಮಾರ್ಗದ ಹಳ್ಳ ಭರ್ತಿಯಾಗಿ ನೀರು ಹರಿತಿದ್ದು, ಮಾದೇಹಳ್ಳಿ ಬುದಾಳ ರಸ್ತೆ ಸೇತುವೆ ತುಂಬಿ ವಾಹನ ಸೇರಿದಂತೆ ಸಂಚಾರ ಸಂಪೂರ್ಣ ಸ್ಥಗಿತವಾಗಿದೆ. ಇನ್ನು ಮಕ್ಕಳು ಮತ್ತು ಹಿರಿಯರು ಮತ್ತು ವಾಹನ ಸವಾರರು ಸೇತುವೆ ದಾಟಲು ಹರಸಾಹಸ ಪಡುವಂತ ದೃಶ್ಯಗಳು ಕಂಡುಬಂದಿದೆ. ಇನ್ನು ಸೇತುವೆ ಮೇಲೆ ನೀರು ಹರಿಯುತ್ತಿದ್ದು, ಮಾದೇಹಳ್ಳಿ ಗ್ರಾಮದ ಸಂತೋಷ್ ಎಂಬಾತ ಬೈಕ್ನಲ್ಲಿ ಸೇತುವೆ ದಾಟುವಾಗ ಬೈಕ್ ಸವಾರ ಕೊಚ್ಚಿ ನೀರಿನಲ್ಲಿ ಹೋಗಿದ್ದಾರೆ. ಇನ್ನು ಹಳ್ಳದಲ್ಲಿ ಗಿಡಗಂಟಿಗಳು ಬೀಳುತ್ತಿದ್ದರಿಂದ ಗಿಡಗಂಟಿಗಳ ಮಧ್ಯೆ ಸಿಲುಕಿದ್ದಾರೆ. ಇನ್ನು ಸ್ಥಳೀಯರು ಕೂಡ ರಕ್ಷಣೆಗೆ ಮುಂದಾಗಿದ್ದು, ಇನ್ನು ಸ್ಥಳಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಭೇಟಿ ನೀಡಿ ರಕ್ಷಿಸಿದ್ದಾರೆ. ಮತ್ತೊಂದೆಡೆ ಜಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚಟ್ನಿಹಳ್ಳಿ ಗ್ರಾಮದಲ್ಲಿ ಸುಮಾರು 100 ಎಕರೆ ಕೆರೆ ಒಂದೇ ದಿನ ರಾತ್ರಿ ಸುರಿದ ಮಹಾಮಳೆಗೆ ಕೋಡಿ ತುಂಬಿಬಿದ್ದು ನೀರು ಹರಿಯುತ್ತಿದೆ. ಇನ್ನು ಸುತ್ತಮುತ್ತಲಿನ ಗ್ರಾಮಗಳಾದ ರಾಮಘಟ್ಟ, ಕಲ್ಲಹಳ್ಳಿ, ಕೆರೆಮಾಗನಹಳ್ಳಿ, ಕೆಂಚಾಪುರ ಇತರೆ ಗ್ರಾಮಗಳಲ್ಲಿ ಚೆಕ್ ಡ್ಯಾಂ ಭರ್ತಿಯಾಗಿ ಮೆಕ್ಕೆಜೋಳ ಹೊಲಗಳಿಗೆ ನೀರು ನುಗ್ಗಿ ಹಾನಿಯಾಗಿದೆ. ಇನ್ನು ಪಣಿಯಾಪುರ ಗ್ರಾಮದಲ್ಲಿ ಕೆಂಚಪ್ಪ ಎಂಬವರ ಕುರಿ ಮೇಕೆ ಶೆಡ್ಗೆ ನೀರು ನುಗ್ಗಿ 9 ಮೇಕೆಗಳು ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಮತ್ತೊಂದೆಡೆ ರಾಮಘಟ್ಟದಿಂದ ಹೊಸಕೋಟೆ ಮೂಲಕ ಹಗರಿ ಹಳ್ಳಕ್ಕೆ ಹೋಗುವ ಸೇತುವೆ ಹಳ್ಳ ಪೂರ್ತಿ ಜಲಾವೃತಗೊಂಡಿದೆ.